ಈ ಥರದ ವಿಡಿಯೋವನ್ನು ನೋಡಲು ನಮ್ಮ ಚಾನೆಲ್ವನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಅನದರ್ ವಿಡಿಯೋ. ನೀವು ಇಂಗ್ಲೀಷನ್ನು ಬೇಸಿಕ್ಕಿಂದ ಕಲಿಯಲು ಪ್ರಾರಂಭಿಸ್ತಾ ಇದ್ದರೆ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಈ ಹಿಂದೆ ಎ ಇಂದ ಈವರೆಗಿನ ಎಲ್ಲ ಲೆಟರ್ಸ್ಗಳ ಸೌಂಡನ್ನು ನೋಡಿದ್ದೀವಿ. ಈಗ ಅದರದೇ ಆದ ಮುಂದುವರೆದ ಭಾಗವನ್ನು ನೋಡೋಣ. ಎಫ್ ಎಂಬ ಲೆಟರು ಫ ಎಂಬ ಸೌಂಡನ್ನು ನೀಡುತ್ತದೆ. ಉದಾಹರಣೆಯಾಗಿ ಫೀಲ್, ಫೀಲ್, ಆ ಫ. ಜಿ ಎಂಬ ಲೆಟರು ಗ ಎಂಬ ಸೌಂಡನ್ನು ನೀಡುತ್ತದೆ. ಗಿವ್, ಗಿವ್. ಜಗ್, ಜಗ್. ಜಿ ಎಂಬ ಲೆಟರು ಜ ಎಂಬ ಸೌಂಡನ್ನು ನೀಡುತ್ತದೆ. ಮ್ಯಾಜಿಕ್, ಮ್ಯಾಜಿಕ್, ಮ್ಯಾಜಿಕ್. ಜಿಮ್, ಜಿಮ್. ಎಚ್ ಎಂಬ ಲೆಟರು ಹ ಎಂಬ ಸೌಂಡನ್ನು ನೀಡುತ್ತದೆ. ಹೋಟೆಲ್, ಹೋಟೆಲ್. ಓ, ಓ. ಐ ಎಂಬ ಲೆಟರು ಐ ಎಂಬ ಸೌಂಡನ್ನು ನೀಡುತ್ತದೆ. ಹೈಡ್, ಹೈಡ್. ಐಸ್, ಐಸ್. ಐ ಎಂಬ ಲೆಟರು ಇ ಎಂಬ ಸೌಂಡನ್ನು ನೀಡುತ್ತದೆ. ಇಟ್, ಇಟ್. ಸಿನ್, ಸೀನ್. ಐ ಎಂಬ ಲೆಟರು ಐ ಎಂಬ ಸೌಂಡನ್ನು ನೀಡುತ್ತದೆ. ಹಾಯ್, ಹಾಯ್. ರಿಟೈರ್, ರಿಟೈರ್. ಐ ಎಂಬ ಸೌಂಡು ಅ ಎಂಬ ಸೌಂಡನ್ನು ನೀಡುತ್ತದೆ. ಥರ್ಡ್, ಥರ್ಡ್. ಶರ್ಟ್, ಶರ್ಟ್. ಜೆ ಎಂಬ ಲೆಟರು ಜ ಎಂಬ ಸೌಂಡನ್ನು ನೀಡುತ್ತದೆ. ಜಾಯಿನ್, ಜಾಯಿನ್. ಅಜಾರ್, ಅಜಾರ್. ಕೆ ಎಂಬ ಸೌಂಡು ಕೆ ಎಂಬ ಲೆಟರು ಕ ಎಂಬ ಸೌಂಡನ್ನು ನೀಡುತ್ತದೆ. ಕೈಟ್, ಕೈಟ್. ಮೇಕ್, ಮೇಕ್. ಎಲ್ ಎಂಬ ಲೆಟರು ಲ ಎಂಬ ಸೌಂಡನ್ನು ನೀಡುತ್ತದೆ. ಲವ್, ಲವ್. ಬಲ್ಬ್, ಬಲ್ಬ್. ಎಂ ಎಂಬ ಲೆಟರು ಮ ಎಂಬ ಸೌಂಡನ್ನು ನೀಡುತ್ತದೆ. ಮದರ್, ಮದರ್. ಏಮ್, ಏಮ್. ಎನ್ ಎಂಬ ಲೆಟರು ನ ಎಂಬ ಸೌಂಡನ್ನು ನೀಡುತ್ತದೆ. ನವೆಂಬರ್, ನವೆಂಬರ್. ಅಂಟ್, ಅಂಟ್. ಓ ಎಂಬ ಲೆಟರು ಓ ಎಂಬ ಸೌಂಡನ್ನು ನೀಡುತ್ತದೆ. ಓನ್ಲಿ, ಓನ್ಲಿ. ಮೋರ್, ಮೋರ್. ಓ ಎಂಬ ಲೆಟರ್ಸು ದೊಡ್ಡ ಓ ಎಂಬ ಸೌಂಡನ್ನು ನೀಡುತ್ತದೆ. ಸ್ಟಾಪ್, ಸ್ಟಾಪ್. ಆನ್, ಆನ್. ಓ ಎಂಬ ಲೆಟರು ಅ ಎಂಬ ಸೌಂಡನ್ನು ನೀಡುತ್ತದೆ. ಅಕ್ಯೂರ್, ಅಕ್ಯೂರ್. ಸನ್, ಸನ್. ಪಿ ಎಂಬ ಲೆಟರು ಪ ಎಂಬ ಸೌಂಡನ್ನು ನೀಡುತ್ತದೆ. ಪೆನ್, ಪೆನ್. ಏಪ್ರಿಲ್, ಏಪ್ರಿಲ್. ಕ್ಯೂ ಎಂಬ ಸೌಂಡು ಕ ಎಂಬ ಸೌಂಡನ್ನು ನೀಡುತ್ತದೆ. ಕ್ವೀನ್, ಕ್ವೀನ್. ಈಕ್ವಲ್, ಈಕ್ವಲ್. ಆರ್ ಎಂಬ ಲೆಟರ್ಸು ರ ಎಂಬ ಸೌಂಡನ್ನು ನೀಡುತ್ತದೆ. ರೇಂಜ್, ರೇಂಜ್. ಮರ್ಜ್, ಮರ್ಜ್. ಎಸ್ ಎಂಬ ಲೆಟರು ಸ ಎಂಬ ಸೌಂಡನ್ನು ನೀಡುತ್ತದೆ. ಸಿಟ್, ಸಿಟ್. ಸಿಂಪಲ್, ಸಿಂಪಲ್. ಸ ಎಂಬ ಲೆಟರ್ಸು ಶ ಎಂಬ ಸೌಂಡನ್ನು ನೀಡುತ್ತದೆ. ಶುಗರ್, ಶುಗರ್. ಎನ್ಶೋರ್, ಎನ್ಶೋರ್. ಸ ಎಂಬ ಲೆಟರ್ಸು ಅರ್ಧ ಸ ಸೌಂಡನ್ನು ನೀಡುತ್ತದೆ. ಸ್ಕೂಲ್, ಸ್ಕೂಲ್. ಸ್ಮೈಲ್, ಸ್ಮೈಲ್. ಟಿ ಎಂಬ ಲೆಟರ್ಸು ಟ ಎಂಬ ಸೌಂಡನ್ನು ನೀಡುತ್ತದೆ. ಟಾಲ್, ಟಾಲ್. ಈಟ್, ಈಟ್. ಟಿ ಎಂಬ ಲೆಟರ್ಸು ತ ಎಂಬ ಸೌಂಡನ್ನು ನೀಡುತ್ತದೆ. ತ್ರಿಶೂಲ್, ತ್ರಿಶೂಲ್. ಮಂತ್ರ, ಮಂತ್ರ. ಯು ಎಂಬ ಲೆಟರು ಯ ಎಂಬ ಸೌಂಡನ್ನು ನೀಡುತ್ತದೆ. ಯೂನಿವರ್ಸಿಟಿ, ಯೂನಿವರ್ಸಿಟಿ. ಶಲ್ಯೂಟ್, ಶಲ್ಯೂಟ್. ಯು ಎಂಬ ಲೆಟರ್ಸು ಉ ಎಂಬ ಸೌಂಡನ್ನು ನೀಡುತ್ತದೆ. ಪುಲ್, ಪುಲ್. ಪುಷ್, ಪುಷ್. ಯು ಎಂಬ ಲೆಟರು ಅ ಎಂಬ ಸೌಂಡನ್ನು ನೀಡುತ್ತದೆ. ಅರ್ಜೆಂಟ್, ಅರ್ಜೆಂಟ್. ರನ್, ರನ್. ವಿ ಎಂಬ ಲೆಟರು ವ ಎಂಬ ಸೌಂಡನ್ನು ನೀಡುತ್ತದೆ. ವೆರಿಫೈ, ವೆರಿಫೈ. ವೆಂಚರ್, ವೆಂಚರ್. ಎಕ್ಸ್ ಎಂಬ ಲೆಟರು ದೊಡ್ಡ ಎ ಎಂಬ ಸೌಂಡನ್ನು ನೀಡುತ್ತದೆ. ಎಕ್ಸ್ರೇ, ಎಕ್ಸ್ರೇ. ಎಕ್ಸ್ಬಾಕ್ಸ್, ಎಕ್ಸ್ಬಾಕ್ಸ್. ಎಕ್ಸ್ ಎಂಬ ಲೆಟರು ಝ ಎಂಬ ಸೌಂಡನ್ನು ನೀಡುತ್ತದೆ.
ಝೀರಾಕ್ಸ್ ಝೀರಾಕ್ಸ್, ಝೈಲೋಫೋನ್ ಝೈಲೋಫೋನ್. ಎಕ್ಸ್ ಎಂಬ ಲೆಟ್ರು ಝ ಎಂಬ ಸೌಂಡನ್ನು ನೀಡುತ್ತದೆ. ಟ್ಯಾಕ್ಸ್ ಟ್ಯಾಕ್ಸ್, ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್. ವೈ ಎಂಬ ಲೆಟರ್ಸು ಯ ಎಂಬ ಸೌಂಡನ್ನು ನೀಡುತ್ತದೆ. ಎಲ್ ಎಲ್, ಇಯ ಇಯ. ವೈ ಎಂಬ ಲೆಟ್ರು ಇ ಎಂಬ ಸೌಂಡನ್ನು ನೀಡುತ್ತದೆ. ಬೈಸಿಕಲ್ ಬೈಸಿಕಲ್. ಮೈಸ್ಟಿಕ್ ಮೈಸ್ಟಿಕ್. ವೈ ಎಂಬ ಲೆಟ್ರು ದೊಡ್ಡ ಇ ಎಂಬ ಸೌಂಡನ್ನು ನೀಡುತ್ತದೆ. ಬೇಬಿ ಬೇಬಿ. ಎವ್ರಿ ಎವ್ರಿ. ಝಡ್ ಎಂಬ ಲೆಟ್ರು ಝ ಎಂಬ ಸೌಂಡನ್ನು ನೀಡುತ್ತದೆ. ಝೂ ಝೂ. ಜಿಪ್ ಜಿಪ್. ಈ ಥರ ವಿಡಿಯೋವನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಥರದ ವಿಡಿಯೋವನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.